ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಮ್ಮ ಸ್ಟೈಲ್ ಅಡುಗೆ. ಇವತ್ತು ನಾನು ಚಪಾತಿ ಹಾಗೂ ರೊಟ್ಟಿಗೂ ಒಂದೊಳ್ಳೆ ಪಲ್ಯನ ನಾನು ಇವತ್ತು ಮಾಡಿ ತೋರಿಸ್ತಿದ್ದೀನಿ. ಇಲ್ಲಿ 20 ರಿಂದ 30 ಹಸಿಮೆಣಸು, 3 ರಿಂದ 4 ಗೆಡ್ಡೆ ಬೆಳ್ಳುಳ್ಳಿ, 1 ಕಪ್ನಷ್ಟು ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಕಪ್ ತೊಳೆದಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀರಿಲ್ಲದೆ ಚೆನ್ನಾಗಿ ರುಬ್ಕೊಳ್ಬೇಕು. ಇವಾಗ ಅದನ್ನು ಪಕ್ಕಕ್ಕಿಟ್ಟು ಇಲ್ಲಿ ರಾತ್ರಿನೇ ನಾನು ನೆನೆ ಇಟ್ಕೊಂಡಿರೋ ಹೆಸರು ಕಾಳು ಮತ್ತು ಅಲಸಂದಿ ಕಾಳು ಈ ರೀತಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಆಗಲೇ ರುಬ್ಬಿಟ್ಕೊಂಡಿರೋ ಹಸಿಮೆಣಸು ಪೇಸ್ಟನ್ನು ಹಾಕ್ತಿದ್ದೀನಿ. ಇದು ಸ್ಪ್ರಿಂಗ್ ಆನಿಯನ್, ನಮ್ಮ ಕಡೆ ಉಳ್ಳಾಗಡ್ಡಿ ಪಾಚಿ ಅಂತೀವ್ರಿ, ಅದನ್ನು ಹಾಕ್ತಿದ್ದೀನಿ. ಇಲ್ಲಿ 2 ಕಟ್ ಉಳ್ಳಾಗಡ್ಡಿ ಪಾಚಿನ ಹಾಕ್ತಿದ್ದೀನಿ. ನೀವು ಕಡಿಮೆ ಬೇಕನ್ನೋರಾದರೂ 1 ಕಟ್ಟನ್ನು ಸಹ ಹಾಕೋಬೋದು. ಇದನ್ನು ಕೈಯಿಂದನೇ ಕಲಿಸಿ ನೀರಿಲ್ಲದೇ ಕಲಿಸ್ಬೇಕು. ಹೀಗೆ ನಿಧಾನವಾಗಿ ಕಲಿಸ್ಬೇಕು. ಹೀಗೆ ಕಂಪ್ಲೀಟಾಗಿ ಕಲಿಸಿದ ಮೇಲೆ ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿ ಇನ್ನೊಂದು ಸರ್ತಿ ಕಲಿಸ್ಬಿಟ್ಟು ಒಂದು ಪಾತ್ರೆಗೆ ಎಣ್ಣೆ ಸವರ್ಕೊಂಡು ಈ ಥರ ಸಂಡಿಗೆ ರೀತಿ ಇಡಬೇಕು. ಸ್ವಲ್ಪ ದೊಡ್ಡ ಸೈಜಲ್ಲಾದರೂ ಇಡ್ಬೋದು, ಇಲ್ಲ ಚಿಕ್ಕ ಸೈಜಲ್ಲಾದರೂ ಸಹ ಇಡ್ಬೋದು. ಹೀಗೆ ಇದನ್ನು ಇಟ್ಬಿಟ್ಟು ಬಿಸಿಲಿನಲ್ಲಿ 3 ರಿಂದ 4 ದಿನ ಚೆನ್ನಾಗಿ ಒಣಗುವಂತೆ ನೋಡ್ಕೊಳ್ಬೇಕು. ಇಲ್ಲಿ ನಾನು ಈ ಸಂಡಿಗೆನ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಂಡಿಗೆ ಒಣಗಿರೋ ಸಂಡಿಗೆನ ತಗೊಂಡು ಹುರ್ಕೊಳ್ಬೇಕು. ಈ ಥರ 2 ನಿಮಿಷ ಹುರಿದ್ರೆ ಇದು ಆಗುತ್ತೆ. ಈಗ ಇದನ್ನು ತಗೊಂಡ್ಬಿಟ್ಟು ಅದೇ ಪಾತ್ರೆಗೆ ಇವಾಗ ಎಣ್ಣೆ ಹಾಕ್ತಿದ್ದೀನಿ. 2 ಸ್ಪೂನ್ ಎಣ್ಣೆ ಹಾಕಿ ಆಮೇಲೆ ಉಳ್ಳಾಗಡ್ಡಿ 2 ರಿಂದ 3 ಉಳ್ಳಾಗಡ್ಡಿ ಹಾಕ್ತಿದ್ದೀನಿ. ಇದು ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಿದ್ದೀನಿ. ಹೆಚ್ಚಿಟ್ಟಿರೋ 2 ಟೊಮ್ಯಾಟೊ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕಾಗಲೇ ನಾವು ಉಪ್ಪು ಹಾಕಿರ್ತೀವಿ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಆಮೇಲೆ ಜಜ್ಜಿಟ್ಕೊಂಡಿರೋ ಹಸಿ ಕೊಬ್ಬರಿನ ಹಾಕ್ತಿದ್ದೀನಿ. ನೀವು ಒಣ ಕೊಬ್ಬರಿ ಸಹ ಹಾಕ್ಕೊಳ್ಬೋದು. ಆಮೇಲೆ ನಮ್ಮ ಮನೆಯಲ್ಲೇ ಮಾಡಿರೋ ಮಸಾಲೆ ಖಾರನ ಹಾಕ್ತಿದ್ದೀನಿ. ಸ್ವಲ್ಪ ಚಿಕನ್ ಮಸಾಲ, ಆಮೇಲೆ ಹುರಿದಿಟ್ಟಿರೋ ಸಂಡಿಗೆನ ಹಾಕ್ತಿದ್ದೀನಿ. ಇದಕ್ಕೆ 1 ಗ್ಲಾಸಷ್ಟು ನೀರು ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಬೇಕಾಗುತ್ತೆ. ನೀವು 1.5 ಗ್ಲಾಸಷ್ಟು ಆದರೂ ಸಹ ಹಾಕ್ಕೊಳ್ಬೋದು. 5 ನಿಮಿಷ ಹೀಗೆ ಕುದ್ರೆ ಮುಗೀತಿದ್ದು. ಇವಾಗ ಸರ್ವ್ ಮಾಡಿ ಕೊಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮತ್ತು ಕಮೆಂಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.